ತುಂಬ ಖುಷಿ ಆಯಿತು ನೋಡಿದ್ದು ಬಿಕಾಸ್ ನಮ್ಮ ಕ್ಲೋಸೆಸ್ಟ್ ಸರ್ಕಲಿಂದ ಪ್ರೊಡ್ಯೂಸ್ ಮಾಡಿರೋಂಥ ಫಿಲಮ್ ಇದು. ಸಾಜಿದ್ ಸರ್ ಆಗಿರ್ಬೋದು ಆ್ಯಂಡ್ ಜಗ್ಗಿ ಸರ್ಗೆ ಸಿಕ್ಕಾಪಟ್ಟೆ ಕ್ಲೋಸೆಸ್ ಅಸೋಸಿಯೇಟ್ ಆ್ಯಂಡ್ ಐ ಓವರಾಲ್ ಲೈಕ್ ದ ಫಿಲ್ಮ್. ನನಗೆ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು ಆ್ಯಂಡ್ ಫೀಮೇಲ್ಸ್ ತೊಗೊಳ್ಳೋವಂಥ ಇನಿಷಿಯೇಟಿವ್ನೆಸ್ ಸ್ಟ್ಯಾಂಡ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇನ್ ದ್ಯಾಟ್ ವೇ ಐ ಲೈಕ್ ದ ಫಿಲ್ಮ್. ಇದೆಷ್ಟೋ ಗಂಡು ಮಕ್ಕಳಿಗೆ ಒಂದು ಮೆಸೇಜ್ ಅಂತ ಅನ್ಸುತ್ತೆ, ಒಂದು ಹುಡುಗಿನ ಯಾವ ತರ ನೋಡ್ಬೇಕು ಅನ್ನೋದು. ಈ ಒಬ್ರು ಮೇಲ್ ಆಗಿರೋದ್ರಿಂದ ಯಾವ ತರ ಅದನ್ನ ಡೆಫಿನೆಟ್ಲಿ ಬಿಕಾಸ್ ದಿಸ್ ಡೇಸ್ ಇವಾಗ ಎಲ್ಲ ಸೋಷಿಯಲ್ ಮೀಡಿಯಾಸ್ ಆಗಿರ್ಬೋದು, ಪ್ರತಿಯೊಂದು ಕಡೆ ಆಗಿರ್ಬೋದು. ಸೊ ದೆರ್ ಇಸ್ ಲಾಟ್ ಆಫ್ ಸಪೋರ್ಟ್ ಫೀಮೇಲ್ಸ್ಗೆ ಸಿಗ್ತಿದೆ. ಸೊ ಐ ಥಿಂಕ್ ಇನ್ ಅ ವೇ ದ್ಯಾಟ್ ಈವನ್ ಮೆನ್ಸ್ ಆಗಿ ನಾವು ರೆಸ್ಪಾನ್ಸಿಬಲ್ ಆಗಿ, ಸೊ ಐ ಥಿಂಕ್ ವಿ ಹ್ಯಾವ್ ಟು ಹೆಲ್ಪ್ ದಮ್ ಸಪೋರ್ಟ್. ಅವ್ರಿಗೆ ಯಾವಾಗ ಹೆಲ್ಪ್ ಬೇಕಾಗುತ್ತೆ ಅನಿಸುತ್ತೆ, ನಾವು ಡೆಫಿನೆಟ್ಲಿ ಅದನ್ನು ಪ್ರೊವೈಡ್ ಮಾಡಿದ್ರೆ ಐ ಥಿಂಕ್ ದ್ಯಾಟ್ ವೇ ದಿಸ್ ಗೋನ್ ಬಿ ನೈಸ್. ಥ್ಯಾಂಕ್ ಯು ಸೊ ಮಚ್. ಸಿನಿಮಾ ನೋಡ್ಕೊಂಬಂದೆ ಆ್ಯಂಡ್ ತುಂಬ ಈ ಥರ ಪ್ರಪಂಚದಲ್ಲಿ ತುಂಬ ಈ ಥರ ಟ್ರ್ಯಾಜಿಡಿಕ್ ಇನ್ಸಿಡೆಂಟ್ಸ್ ನಡೀತಾ ಇರುತ್ತೆ. ಆ್ಯಸ್ ಈಗ ಹೇಗೆ ಫಿಲ್ಮ್ ಮಾಡಿ ಇದನ್ನು ವುಮೆನ್ ಇದಕ್ಕೆ ಏನು ಫಿಲ್ಮ್ ಮಾಡಿದ್ದಾರೆ, ತುಂಬ ನೋಡಿ ತುಂಬ ಜನ ಇನ್ಸ್ಪೈರ್ ಆಗ್ತಾರೆ. ಈಗ ಬಸ್ ಸ್ಟ್ಯಾಂಡ್ದು ಒಂದು ಸೀನ್ ನೋಡಿದ್ವಿ, ಎಲ್ಲ ನೋಡ್ಕೊಂಡು ಸುಮ್ಮನೆ ಇದ್ದರು. ಸೊ ಅದೆಲ್ಲ ಈ ಸಿನಿಮಾ ತುಂಬ ಇನ್ಸ್ಪೈರ್ ಮಾಡುತ್ತೆ. ಈ ಥರ ಘಟನೆಗಳು ನಡೆದಾಗ ಜನ ರೆಸ್ಪಾನ್ಸಿಬಲ್ ಆಗ್ತಾರೆ ಇನ್ನು ಈ ಥರ ಸಿನಿಮಾ ನೋಡಿ. ಸೊ ಇಷ್ಟು ಹೇಳೋಕ್ಕೆ ಇಷ್ಟ ಆಗುತ್ತೆ. ಈಗ ತಾನೇ ನಾವು ಇನ್ಕಾರ್ ಸಿನಿಮಾ ನೋಡ್ಕೊಬಂದ್ವಿ. ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾರಿ ಮುನಿದರೆ ಮಾರಿ ಅನ್ನೋ ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ನೋಡ್ತಾ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಓಕೆ, ಇದು ಈ ಥರ ಕ್ಲೈಮ್ಯಾಕ್ಸ್ ಇರೋದು ಇದಕ್ಕೆ ತುಂಬ ಅವಶ್ಯಕತೆ ಅಂತ. ಈ ಥರ ಸಿನಿಮಾ ನೋಡಬೇಕು, ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು. ಇದು ಆ ಥರ ಸಿನಿಮಾಗಳಲ್ಲಿ ಇದು ಒಂದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು. ಇನ್ಕಾರ್ ಸಿನಿಮಾವನ್ನು ನೋಡ್ಕೊಂಬಂದ್ವಿ. ತುಂಬ ಅದ್ಭುತವಾಗಿ ತೆಗ್ದಿದ್ದಾರೆ. ಏನು ಇನ್ಕಾರ್ ಅಂದರೆ ಬರೀ ಕಾರ್ ಒಳಗಡೆ 2 ಅವರ್ ಅದೇನು ಕತೆ ಮಾಡಿರ್ಬೋದು ಅಂತ ಅಂದ್ಕೊಂಡೇ ಬಂದ್ವಿ. ಬಟ್ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಸ್ಟೋರಿ ಸಿಂಪಲೇ, ಪ್ಲಾಟ್ ತುಂಬ ಸಿಂಪಲ್ ಆಗಿದೆ. ಬಟ್ ಅದನ್ನು ಗ್ರಿಪ್ಪಿಂಗಾಗಿ 2 ಅವರು ಡೈರೆಕ್ಟ್ರ್ ಹೇಳ್ಕೊಂಡು ಹೋಗಿದ್ದಾರೆ. ಕೊನೆಯಲ್ಲಿ ನಾರ್ಮಲಿ ನಾವು ಸಿನಿಮಾಗಳು ನೋಡಿದಾಗ ಆ ಹೀರೋ ಥರ ಇರಬೇಕು, ಈ ಹೀರೋ ಥರ ಇರಬೇಕು ಅನಿಸುತ್ತೆ. ಬಟ್ ಆ್ಯಸ್ ಅ ಮೇಲ್ ನನಗೆ ಆ ಡ್ರೈವರ್ ಥರ ಆಗಬೇಕು ಅಂತ ಅನಿಸುತ್ತೆ. ನೋಡಿದವ್ರು ಪ್ರತಿಯೊಬ್ಬರಿಗೂ ಆ ಕಷ್ಟದಲ್ಲಿರೋ ಹೆಣ್ಮಕ್ಳಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಇದು ಹುಟ್ಟುತ್ತೆ. ಸೊ ನನಗೂ ಹಂಗೆ ಅನಿಸುತ್ತೆ. ಥ್ಯಾಂಕ್ ಯು.